ನಮಸ್ಕಾರ ಮುಖ್ಯಾಂಶಗಳು ನದಿಗಳ ಸಂರಕ್ಷಣೆ ಮತ್ತು ಮಾಲಿನ್ಯ ಮುಕ್ತಗೊಳಿಸುವುದು ಅವಶ್ಯ ಸ್ವಚ್ಛತೆಯ ಸಂಸ್ಕಾರ ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕು ಪ್ರಧಾನಿ ಯಶಸ್ವಿ ಅಮೆರಿಕ ಪ್ರವಾಸ ಪೂರ್ಣಗೊಳಿಸಿ ದೆಹಲಿಗೆ ಆಗಮಿಸಿದ ನರೇಂದ್ರ ಮೋದಿ ವಿಶ್ವ ವೇದಿಕೆಯಲ್ಲಿ ಭಾರತದ ಗೌರವ ಎತ್ತಿ ಹಿಡಿದ ಪ್ರಧಾನಿ ಜೆಪಿ ನಡ್ಡಾ ಬೆಳಗಾವಿಯಲ್ಲಿ ಡಿಸೆಂಬರ್ನಲ್ಲಿ ಚಳಿಗಾಲ ಅಧಿವೇಶನ ಹಲವು ಇಲಾಖೆಗಳ ಕಚೇರಿಗಳನ್ನು ಸುವರ್ಣ ಸೌಧಕ್ಕೆ ಸ್ಥಳಾಂತರಿಸಲು ಕ್ರಮ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಶ್ರೀನಗರದ ದಾಲ್ ಕಣಿವೆಯಲ್ಲಿ ಆಕರ್ಷಕ ವೈಮಾನಿಕ ಪ್ರದರ್ಶನ ಲೋಹದ ಹಕ್ಕಿಗಳ ಚಿತ್ತಾರ ಕಣ್ತುಂಬಿಕೊಂಡ ಜನತೆ ಭಾರತದ ಮೂಲೆ ಮೂಲೆಯಲ್ಲೂ ವರ್ಷಕ್ಕೊಮ್ಮೆಯಾದರೂ ನದಿ ಉತ್ಸವ ಆಚರಿಸಬೇಕು ಈ ಮೂಲಕ ನದಿಗಳನ್ನು ಸಂರಕ್ಷಿಸಬೇಕು ಎಂದು ಪ್ರಧಾನಿ ನರೇಂದ್ರ ಮೋದಿ ದೇಶವಾಸಿಗಳಿಗೆ ಕರೆ ನೀಡಿದ್ದಾರೆ ತಮ್ಮ ಮಾಸಿಕ ಜನಪ್ರಿಯ ಮನದ ಮಾತು ರೇಡಿಯೋ ಕಾರ್ಯಕ್ರಮದಲ್ಲಿ ಅವರು ಇಂದು ವಿಶ್ವ ನದಿ ದಿನ ಎಂಬುದನ್ನು ಪ್ರಸ್ತಾಪಿಸಿ ಅದಕ್ಕೆ ಕಾರಣರಾದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸಿದರು ಹಿಂದೆ ಮನೆಗಳಲ್ಲಿ ಸ್ನಾನ ಮಾಡುವಾಗ ಗಂಗೆ ಚ ಯಮುನೆ ಚೈವ ಎಂದು ಸಪ್ತ ನದಿಗಳ ಸ್ಮರಣೆ ಮಾಡುತ್ತಿದ್ದರು ಇದರಿಂದ ತಾಯಿಯ ರೂಪದಲ್ಲಿ ನಾವು ಪೂಜಿಸುವ ನೋಡುವ ಬದುಕುವ ನದಿಗಳ ಬಗೆಗೆ ಒಂದು ಗೌರವ ಭಾವನೆ ಮೂಡುತ್ತಿತ್ತು ಇದೊಂದು ಸಂಸ್ಕಾರ ನೀಡುವ ಪ್ರಕ್ರಿಯೆಯಾಗಿತ್ತು ಎಂದು ಹೇಳಿದರು ಔರ್ ಯೇ ಡೇ ಐಸಾ ಹೈ ಜೋ ಭಾರತ್ ಕಿ ಪರಂಪರಾಓ ಸೇ ಬಹುತ್ ಸುಸಂಗತ್ ಹೈ ಸದಿಯೋ ಸೇ ಜಿಸ್ ಪರಂಪರಾಓ ಸೇ ಹಮ್ ಜುಡೆ ಹೈ ಉಸ್ ಸೇ ಜೋಡ್ನೆ ವಾಲಾ ಹೈ ಯೇ ಹೈ ವರ್ಲ್ಡ್ ರಿವರ್ ಡೇ ಯಾನಿ ವಿಶ್ವ ಮಾತೃಸ್ವರೂಪಿಯಾದ ನದಿಗಳು ಕಲುಷಿತವಾಗುತ್ತಿರುವ ಬಗ್ಗೆ ಪ್ರಸ್ತಾಪಿಸಿದ ಅವರು ನಮ್ಮ ಶಾಸ್ತ್ರಗಳಲ್ಲಂತೂ ನದಿಗಳನ್ನು ಕಲುಷಿತಗೊಳಿಸುವುದು ಕೂಡ ತಪ್ಪು ಎಂದು ಹೇಳಲಾಗಿದೆ ಹೀಗಾಗಿ ನದಿಗಳನ್ನು ಸ್ವಚ್ಛಗೊಳಿಸುವ ಮತ್ತು ಅವುಗಳನ್ನು ಮಾಲಿನ್ಯ ಮುಕ್ತಗೊಳಿಸುವ ಕಾರ್ಯವನ್ನು ಎಲ್ಲರ ಪ್ರಯತ್ನ ಮತ್ತು ಸಹಯೋಗದೊಂದಿಗೆ ನಾವು ಮಾಡಬಹುದಾಗಿದೆ ಎಂದು ತಿಳಿಸಿದ್ದಾರೆ ನಮಾಮಿ ಗಂಗೆ ಯೋಜನೆ ಈಗಲೂ ಮುಂದುವರಿಯುತ್ತಿದೆ ಎಂದರೆ ಇದರಲ್ಲಿ ಎಲ್ಲ ಜನರ ಪ್ರಯತ್ನ ಒಂದು ರೀತಿಯಲ್ಲಿ ಜನಜಾಗೃತಿ ಜನಾಂದೋಲನ ಇವುಗಳ ಪಾತ್ರ ದೊಡ್ಡದಿದೆ ಎಂದ ಪ್ರಧಾನಿ ತಮಗೆ ದೊರೆತಿರುವ ಉಡುಗೊರೆಗಳ ಈ ಹರಾಜಿನಲ್ಲಿ ಸಂಗ್ರಹವಾಗುವ ಹಣವನ್ನು ನಮಾಮಿ ಗಂಗೆ ಅಭಿಯಾನಕ್ಕಾಗಿಯೇ ಸಮರ್ಪಿಸಲಾಗುತ್ತಿದೆ ಎಂದು ತಿಳಿಸಿದರು आंदोलन उसकी बहुत बड़ी भूमिका है बात जब नमामि गंगे की हो रही है तो जरूर एक बात महात्मा गांधी अवरु साबरमति आश्रम बलिय साबरमति नदियों हिंदी केलवु दशकगळल्लि बत्ति होगितु आदरे नर्मदा मतु साबरमति नदिगळन्नु जोड़ने माडिद मेले ईग नीवु अहमदाबाद गे होदरे साबरमति नदिय नीरु मनस्सन्नु प्रफुल्लितगोळिसुत्तदे एंदरु स्वच्छते एन्नुवुदु पीळिगेयिंद पीळिगेगे संस्कारवन्नु वर्गायिसुव जवाबदारियागिदे स्वच्छते एन्नुवुदु पूज्य बापु अवरिगे नम्म देश सलिसबहुदाद ಬಹುದೊಡ್ಡ ಶ್ರದ್ಧಾಂಜಲಿಯಾಗಿದೆ ಎಂದು ಹೇಳಿದರು ಗಾಂಧಿ ಸಾಬರಮತಿ ಆಶ್ರಮ ಬನಾಯಾ ಪಿಛಲೆ ಕುಚ ದಶಕೋ ಸಾಬರಮತಿ ನದಿ ಸೂಖ ಗಿ ಥಿ ಸಾಲ ಮೇ ಛೇ ಆಠ ಮಹೀನೆ ಪಾನಿ ನಜರ್ ಹೀ ನಹೀಂ ಆತಾ ಥಾ ಲೇಕಿನ್ ನರ್ಮದಾ ನದಿ ಔರ್ ಸಾಬರಮತಿ ನದಿ ಕೋ ಜೋಡ್ ದಿಯಾ ತೋ ಅಗರ್ ಆಜ್ ಆಪ್ ಅಹಮದಾಬಾದ್ ಜಾಓಗೆ ತೋ ಸಾಬರಮತಿ ನದಿ ಕಾ ಪಾನಿ ಐಸಾ ಮನ ಕೋ ಪ್ರಫುಲ್ಲಿತ ಕರ್ತಾ ಹೈ हर नदी के पास रहने वाले लोगों को देशवासियों को मैं आग्रह करूंगा कि भारत में कोने कोने में साल में एक बार तो नदी उत्सव मनाना ही चाहिए गरीबों को अधिकार सुनिश्चित करती हैं उनका जीवन आसान बनाती हैं अब आप जानते हैं जनधन खातों को लेकर ಕಳೆದ ಆಗಸ್ಟ್ ಒಂದೇ ತಿಂಗಳಿನಲ್ಲಿ ಯುಪಿಐನಿಂದ 355 ಕೋಟಿ ರೂಪಾಯಿ ವಹಿವಾಟು ನಡೆದಿದೆ ಇಂದು ಸರಾಸರಿ 6 ಲಕ್ಷ ಕೋಟಿ ರೂಪಾಯಿಗಿಂತ ಅಧಿಕ ಡಿಜಿಟಲ್ ಪಾವತಿ ಯುಪಿಐ ಮೂಲಕ ನಡೆಯುತ್ತಿದೆ ಇದರಿಂದಾಗಿ ದೇಶದ ಅರ್ಥವ್ಯವಸ್ಥೆಯಲ್ಲಿ ಸ್ವಚ್ಛತೆ ಪಾರದರ್ಶಕತೆ ಮೂಡುತ್ತಿದೆ ಮತ್ತು ಫಿನ್ಟೆಕ್ನ ಪ್ರಾಮುಖ್ಯತೆ ಹೆಚ್ಚಾಗುತ್ತಿದೆ ಎಂದು ತಿಳಿಸಿದರು यूपीआई से डिजिटल लेन देन करने की दिशा में सामान्य मानवी भी जुड़ रहा है उसका प्रचलन बढ़ने लगा है
ಸ್ವಾತಂತ್ರ್ಯದ ಅಮೃತ ಮಹೋತ್ಸವ ಆಚರಿಸುತ್ತಿರುವಾಗ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಖಾದಿಗೆ ದೊರೆತಿದ್ದ ಮನ್ನಣೆಯನ್ನು ಇಂದು ನಮ್ಮ ಯುವ ಪೀಳಿಗೆ ಖಾದಿಗೆ ನೀಡುತ್ತಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದ ಪ್ರಧಾನಿ, ಇಂದು ಸಾಕಷ್ಟು ಪ್ರಮಾಣದಲ್ಲಿ ಖಾದಿ ಮತ್ತು ಕೈಮಗ್ಗದ ಉತ್ಪನ್ನಗಳಲ್ಲಿ ಹೆಚ್ಚಳವಾಗಿದೆ, ಅವುಗಳಿಗೆ ಬೇಡಿಕೆಯೂ ಹೆಚ್ಚಾಗಿದೆ ಎಂದರು. ದೆಹಲಿಯ ಖಾದಿ ಮಳಿಗೆಯಲ್ಲಿ ಒಂದೇ ದಿನದಲ್ಲಿ 1 ಕೋಟಿಗೂ ಹೆಚ್ಚು ವ್ಯಾಪಾರ ನಡೆದಿರುವ ಅನೇಕ ಸಂದರ್ಭಗಳಿವೆ ಎಂದು ಉಲ್ಲೇಖಿಸಿದ ಅವರು, ಅಕ್ಟೋಬರ್ 2 ಗಾಂಧಿ ಜನ್ಮ ಜಯಂತಿಯಂದು ನಾವೆಲ್ಲರೂ ಮತ್ತೊಮ್ಮೆ ಖಾದಿ ಖರೀದಿಯಲ್ಲಿ ಹೊಸ ದಾಖಲೆ ನಿರ್ಮಿಸೋಣ. ನಿಮ್ಮ ನಗರದಲ್ಲಿ ಖಾದಿ ಕೈಮಗ್ಗದ ಉತ್ಪನ್ನ ಕರಕುಶಲ ವಸ್ತುಗಳ ಮಾರಾಟ ಎಲ್ಲೇ ನಡೆದಿರಲಿ ಅಲ್ಲಿ ಹೋಗಿ ಅವುಗಳನ್ನು ಖರೀದಿಸಿ ಎಂದು ಜನರಿಗೆ ಪ್ರಧಾನಿ ಕರೆ ನೀಡಿದರು. इस अभियान को मजबूत करने वाली हो, पुराने सारे रिकॉर्ड तोड़ने वाली हो. साथियों, अमृत महोत्सव के इसी कालखंड में देश में आजादी के इतिहास की अनकही गाथाओं को जन जन तक पहुंचाने का अभियान. अमृत महोत्सव संदर्भदल्ली देशदल्ली स्वातंत्र्यद इतिहासदल्ली बेळकिगे बारद एष्टो कथेगळिद्दु अदन्नु जनतेगे तलुपिसुव ओंदु अभियान कूड नडेयुत्तिद्दु. ईवरेगे विविध भाषेगळ 13,000क्कू अधिक मंदि इदरल्ली नोंदायिसिकोंडिद्दारे. 14 ಬೇರೆ ಬೇರೆ ಭಾಷೆಗಳಲ್ಲಿ 20ಕ್ಕೂ ಅಧಿಕ ದೇಶಗಳಲ್ಲಿ ಅನೇಕ ಅನಿವಾಸಿ ಭಾರತೀಯರು ಕೂಡ ಈ ಅಭಿಯಾನದೊಂದಿಗೆ ಸೇರುವ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ ಎಂದರು. ಭಾರತೀಯರು ಭೀ ಇಸ್ ಅಭಿಯಾನ ಸೇ ಜುಡ್ನೆ ಕೆ ಲಿಯೆ ಅಪನಿ ಇಚ್ಛಾ ಜತಾಯಿ ಹೈ. ಸಿಯಾಚಿನ್ ಗ್ಲೇಷಿಯರ್ ಕೆ ಬಾರೆ ಮೇ ಹಮ್ ಸಭಿ ಜಾನ್ತೆ ಹೈ. ವಹಾಂ ಕಿ ಠಂಡ್ -60 ಡಿಗ್ರಿ ಸೆಲ್ಸಿಯಸ್ ವರೆಗೂ ತಾಪಮಾನ ಕುಸಿಯುವ ಸಿಯಾಚಿನ್ ದುರ್ಗಮ ಪ್ರದೇಶದಲ್ಲಿ ಕೆಲವೇ ದಿನಗಳ ಹಿಂದೆ 8 ದಿವ್ಯಾಂಗರ ತಂಡ 15,000 ಅಡಿಗಿಂತ ಹೆಚ್ಚು ಎತ್ತರದ ಕುಮಾರ್ ಪೋಸ್ಟ್ನಲ್ಲಿ ಧ್ವಜ ಹಾರಿಸುವ ಮೂಲಕ ವಿಶ್ವ ದಾಖಲೆ ಮಾಡಿದ್ದಾರೆ ಎಂಬುದನ್ನು ಉಲ್ಲೇಖಿಸಿದ ಪ್ರಧಾನಿ, ದಿವ್ಯಾಂಗರ ಈ ಸಾಧನೆ ಇಡೀ ದೇಶಕ್ಕೆ ಪ್ರೇರಣೆಯಾಗಿದೆ ಎಂದರು. आठ दिव्यांग जनों की टीम ने जो कमाल कर दिखाया है, वो हर देशवासी के लिए गर्व की बात है. इस टीम ने सियाचिन ग्लेशियर की 15,000 फीट से भी ज्यादा की ऊंचाई पर स्थित कुमार पोस्ट पर अपना परचम लहराकर वर्ल्ड रिकॉर्ड बना दिया है. आज हम लोगों की जिंदगी का हाल ये है. ಕೋವಿಡ್ 19 ಬಗ್ಗೆ ಪ್ರಸ್ತಾಪಿಸಿದ ಪ್ರಧಾನಿ, ಈ ಸಾಂಕ್ರಾಮಿಕ ಪ್ರತಿ ಭಾರತೀಯನಿಗೂ ಬಹಳಷ್ಟು ಪಾಠ ಕಲಿಸಿಕೊಟ್ಟಿದೆ, ಆರೋಗ್ಯ ರಕ್ಷಣೆ ಜಾಗೃತಿ ಹೆಚ್ಚಿದೆ ಎಂದರು. ಆಯುಷ್ ಸಚಿವಾಲಯವು ಮಕ್ಕಳಲ್ಲಿ ಔಷಧೀಯ ಮತ್ತು ಗಿಡಮೂಲಿಕೆಗಳ ಸಸ್ಯಗಳ ಬಗ್ಗೆ ಜಾಗೃತಿ ಮೂಡಿಸಲು ಆಸಕ್ತಿದಾಯಕ ಕ್ರಮವನ್ನು ಕೈಗೊಂಡಿದೆ ಎಂದ ಪ್ರಧಾನಿ, ಕಾಮಿಕ್ಸ್ ಕಾರ್ಟೂನ್ ಪಾತ್ರಗಳ ಮೂಲಕ ಸಣ್ಣ ಸಣ್ಣ ಕಥೆಗಳ ರೂಪದಲ್ಲಿ ತುಳಸಿ, ಲೋಳೆ ರಸ, ನೆಲ್ಲಿಕಾಯಿ, ಅಮೃತ ಬಳ್ಳಿ, ಬೇವು, ಅಶ್ವಗಂಧ, ಬ್ರಾಹ್ಮಿ ಮುಂತಾದ ಆರೋಗ್ಯಕರ ಔಷಧೀಯ ಸಸ್ಯಗಳ ಉಪಯೋಗಗಳನ್ನು ತಿಳಿಸಲಾಗಿದೆ ಎಂದರು. ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಿ ಕಿ ಜನ್ಮ ಜಯಂತಿ ಹೋತಿ ಹೈ. ದೀನದಯಾಳ್ ಜಿ ಸೆಪ್ಟೆಂಬರ್ 25 ದೇಶದ ಶ್ರೇಷ್ಠ ಪುತ್ರ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಜಯಂತಿ ಆಚರಿಸಿದ್ದನ್ನು ಪ್ರಸ್ತಾಪಿಸಿದ ಪ್ರಧಾನಿ, ದೀನ್ ದಯಾಳ್ ಅವರು ಕಳೆದ ಶತಮಾನದ ಶ್ರೇಷ್ಠ ಚಿಂತಕರಲ್ಲಿ ಒಬ್ಬರಾಗಿದ್ದರು. ಅವರ ಅರ್ಥಶಾಸ್ತ್ರ ತತ್ವಗಳು, ಸಮಾಜವನ್ನು ಸಶಕ್ತಗೊಳಿಸುವ ಅವರ ನೀತಿಗಳು, ಅವರು ತೋರಿಸಿದ ಅಂತ್ಯೋದಯದ ಮಾರ್ಗ ಇಂದಿಗೂ ಪ್ರಸ್ತುತ ಎಂದರು. ಮುಂಬರುವ ದಿನಗಳು ಹಬ್ಬಗಳ ಸಮಯವಾಗಿದೆ. ಇಡೀ ದೇಶ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಆದರ್ಶದಂತೆ ಅಸತ್ಯದ ವಿರುದ್ಧ ಸತ್ಯದ ವಿಜಯೋತ್ಸವವನ್ನು ಆಚರಿಸಲಿದೆ. ಈ ಸಮಯದಲ್ಲಿ ಎಚ್ಚರ ತಪ್ಪದೆ ಕೊರೋನಾ ವಿರುದ್ಧದ ಹೋರಾಟ ಮಾಡಬೇಕು. ತಮ್ಮ ಸರದಿ ಬಂದಾಗ ನಾವು ಲಸಿಕೆಯನ್ನು ಪಡೆಯಲೇಬೇಕು. ಸುತ್ತಮುತ್ತಲಿನ ಯಾರಾದರೂ ಇನ್ನೂ ಲಸಿಕೆ ಪಡೆದುಕೊಳ್ಳದೇ ಇದ್ದರೆ ಅವರನ್ನು ಲಸಿಕಾ ಕೇಂದ್ರಕ್ಕೆ ಕರೆತರಬೇಕು. ಲಸಿಕೆ ಪಡೆದುಕೊಂಡ ನಂತರವೂ ಕೋವಿಡ್ ಅಗತ್ಯ ಶಿಷ್ಟಾಚಾರ ಪಾಲನೆ ಮಾಡಲೇಬೇಕು ಎಂದು ಮನವಿ ಮಾಡಿದರು. ಟೀಮ್ ಇಂಡಿಯಾ ಇಸ್ ಲಡಾಯಿ ಮೇ ರೋಜ್ ನಯ ರಿಕಾರ್ಡ್ ಬನಾ ರಹಿ ಹೈ. ವ್ಯಾಕ್ಸಿನೇಷನ್ ಮೇ ದೇಶ್ ನೇ ಕೈ ಐಸೆ ರಿಕಾರ್ಡ್ ಬನಾಯೆ ಹೈ ಜಿಸ್ಕಿ ಚರ್ಚಾ ಪೂರಿ ದುನಿಯಾ ಮೇ ಹೋ ರಹಿ ಹೈ. ಇಸ್ ಲಡಾಯಿ ಮೇ ಹರ್ ಭಾರತವಾಸಿ ಕಿ ಅಹಮ್ ಭೂಮಿಕಾ ಹೈ. ಹಮೇ ಅಪನಿ ಬಾರಿ ಆನೆ ಪರ್ ವ್ಯಾಕ್ಸಿನ್ ತೋ ಲಗವಾನಿ ಹೀ ಹೈ, ಪರ್ ಇಸ್ ಬಾತ್ ಕಾ ಭಿ ಧ್ಯಾನ್ ರಖನಾ ಹೈ कि कोई इस सुरक्षा चक्र से छूट न जाए. अपने आसपास जिसे वैक्सीन नहीं लगी है उसे भी वैक्सीन सेंटर तक ले जाना है. वैक्सीन लगने के बाद भी जरूरी प्रोटोकॉल का पालन करना है.
आप सभी को, हर देशवासी को त्योहारों की बहुत बहुत शुभकामनाएं। धन्यवाद। ನಾಲ್ಕು ದಿನಗಳ ಯಶಸ್ವಿ ಅಮೆರಿಕ ಪ್ರವಾಸ ಮುಗಿಸಿ ಸ್ವದೇಶಕ್ಕೆ ಮರಳಿದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ದೆಹಲಿಯ ಪಾಲಂ ವಿಮಾನ ನಿಲ್ದಾಣದ ಬಳಿ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಬಿಜೆಪಿ ಸಂಸದರು ಹಾಗೂ ಪಕ್ಷದ ಪದಾಧಿಕಾರಿಗಳು ಶಾಲು ಹೊದಿಸಿ ಬೃಹತ್ ಹೂಮಾಲೆ ಹಾಕಿ ಸ್ವಾಗತಿಸಿದರು. ವಿಮಾನ ನಿಲ್ದಾಣದ ಹೊರಗೆ ಭಾರೀ ಸಂಖ್ಯೆಯಲ್ಲಿ ಸೇರಿದ್ದ ಪಕ್ಷದ ಕಾರ್ಯಕರ್ತರು ಪಕ್ಷದ ಧ್ವಜ ಹಿಡಿದು ಚಂಡೆ, ಮದ್ದಳೆ, ಕೊಂಬು, ಕಹಳೆ ಮತ್ತು ಜಯಘೋಷದೊಂದಿಗೆ ಪ್ರಧಾನಿಯವರನ್ನು ಬರಮಾಡಿಕೊಂಡರು. ಪ್ರಧಾನಮಂತ್ರಿ ಸ್ವಾಗತ ವಿಶ್ವ ನೇತಾ हम सब लोग जानते कि प्रधानमंत्री जी ಇದಕ್ಕೂ ಮುನ್ನ ಜೆಪಿ ನಡ್ಡಾ ಜಾಗತಿಕ ನಾಯಕರಾದ ಮೋದಿ ಅವರು ದೇಶಕ್ಕಾಗಿ ವಿಶ್ವದ ಹಿತಕ್ಕಾಗಿ ಶ್ರಮಿಸುತ್ತಿದ್ದು ಅವರನ್ನು ಅಮೆರಿಕ ಯಶಸ್ವಿ ಪ್ರವಾಸದ ಬಳಿಕ ಸ್ವದೇಶದಲ್ಲಿ ಆತ್ಮೀಯವಾಗಿ ಸ್ವಾಗತಿಸುವುದಾಗಿ ತಿಳಿಸಿದರು. ಔರ್ ಭಾರತ ಕೆ ವೈಚಾರಿಕ ಪೃಷ್ಠಭೂಮಿ ಕೋ ಪೂರಿ ತಾಕತ್ ಸೆ ಹರ್ ಮಂಚ್ ಪರ್ ರಖ್ತೆ ರಹೆ ಹೈನ್. ಕೊರೋನಾ ಸಂಕಷ್ಟದ ನಡುವೆಯೂ ಅಮೆರಿಕ ಪ್ರವಾಸ ಕೈಗೊಂಡ ಪ್ರಧಾನಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆ ಸೇರಿದಂತೆ ವಿಶ್ವ ವೇದಿಕೆಯಲ್ಲಿ ಭಾರತದ ದೃಢ ಸಂಕಲ್ಪವನ್ನು ಪ್ರತಿಪಾದಿಸಿ ದೇಶದ ಹಿರಿಮೆಯನ್ನು ಎತ್ತಿಹಿಡಿದು 130 ಕೋಟಿ ಭಾರತೀಯರಿಗೆ ಗೌರವ ತಂದಿದ್ದಾರೆ ಎಂದರು. ಈ ಯಾತ್ರೆ ಮೋದಿ ಅವರ ನೇತೃತ್ವದ ಭಾರತವನ್ನು ಇಡೀ ವಿಶ್ವ ಹೊಸ ದೃಷ್ಟಿಕೋನದಿಂದ ನೋಡುವಂತೆ ಮಾಡಿದೆ. ಪ್ರಧಾನಿ ಅವರ ನೇತೃತ್ವದಲ್ಲಿ ಭಾರತದ ಚಿತ್ರಣವೇ ಬದಲಾಗಿದೆ. ಇದಕ್ಕಾಗಿ ಮೋದಿ ಅವರನ್ನು ಅಭಿನಂದಿಸುವುದಾಗಿ ತಿಳಿಸಿದರು. ಬೆಳಗಾವಿ ಜಿಲ್ಲೆಯ ಶಹಾಪುರದಲ್ಲಿ ಸ್ಮಾರ್ಟ್ ಸಿಟಿ ಯೋಜನೆಯಡಿ ದೇಶಪ್ರೇಮಿ ದಿವಂಗತ ರವೀಂದ್ರ ಕೌಶಿಕ್ ಹೆಸರಿನಲ್ಲಿ ನಿರ್ಮಿಸಿರುವ ಡಿಜಿಟಲ್ ಗ್ರಂಥಾಲಯವನ್ನು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಇಂದು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಸಚಿವರಾದ ಗೋವಿಂದ ಕಾರಜೋಳ್, ಉಮೇಶ್ ಕತ್ತಿ, ಭೈರತಿ ಬಸವರಾಜ್ ಮತ್ತಿತರರು ಉಪಸ್ಥಿತರಿದ್ದರು. ನಂತರ ಮಾತನಾಡಿದ ಮುಖ್ಯಮಂತ್ರಿ, ಸ್ಮಾರ್ಟ್ ಸಿಟಿ ಯೋಜನೆಯಡಿ ಬೆಳಗಾವಿ ರಾಜ್ಯದಲ್ಲೇ 2ನೇ ಸ್ಥಾನದಲ್ಲಿದೆ. ಅದು ನಂಬರ್ 1 ಸ್ಥಾನಕ್ಕೆ ಏರಬೇಕು. ಆ ನಿಟ್ಟಿನಲ್ಲಿ ನಡೆಯಲಿರುವ ಎಲ್ಲ ಪ್ರಯತ್ನಗಳಿಗೆ ಸರ್ಕಾರ ಬೆಂಬಲ ನೀಡುತ್ತದೆ ಎಂದರು. ಡಿಜಿಟಲ್ ಗ್ರಂಥಾಲಯ ಓದುಗರು, ಬರಹಗಾರರು, ಜ್ಞಾನ ಪಡೆಯಲಿಚ್ಛಿಸುವವರಿಗೆ ರಹದಾರಿಯಾಗಲಿದೆ. ಆ ಮೂಲಕ ಡಿಜಿಟಲ್ ಶಕ್ತಿಯನ್ನು ಮನೆ ಮನೆಗೂ ಪರಿಚಯಿಸಲಾಗುತ್ತಿದೆ. ಧ್ಯಾನ ಮತ್ತು ಜ್ಞಾನ ಬದುಕಿಗೆ ಸಾರ್ಥಕತೆಯನ್ನು ತಂದುಕೊಡುವ ಗುಣಗಳಾಗಿದ್ದು ಅದರಿಂದ ಸಮಾಜಕ್ಕೆ ಒಳಿತಾಗಲಿದೆ ಎಂದು ಹೇಳಿದರು. ಬೆಳಗಾವಿಯ ಜನತೆ ವಿಶಿಷ್ಟವಾಗಿದ್ದು ಭಾರತದ ಎಲ್ಲ ಸಂಸ್ಕೃತಿಯನ್ನು ತಮ್ಮಲ್ಲಿ ಮೈಗೂಡಿಸಿಕೊಂಡು ಉತ್ಕಟ ದೇಶಪ್ರೇಮ ಹೊಂದಿದ್ದಾರೆ. ಇತ್ತೀಚೆಗೆ ನಡೆದ ಪಾಲಿಕೆ ಚುನಾವಣೆಯಲ್ಲಿ ಅವರು ಸಂಕುಚಿತ ವಿಚಾರಗಳಿಗೆ ಜಾಗವಿಲ್ಲ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಹಾಗಾಗಿ ನೂತನ ಪಾಲಿಕೆ ಸದಸ್ಯರ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದ್ದು ಜನರ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡಲು ಸರ್ಕಾರ ಎಲ್ಲ ರೀತಿಯ ಬೆಂಬಲ ನೀಡಲಿದೆ ಎಂದು ತಿಳಿಸಿದರು. ಲೈಬ್ರರಿಯಿಂದ ಪ್ರಾರಂಭ ಆಗ್ತದೆ, ತಾವು ಲೈಬ್ರರಿಗೆ ಬರಬಹುದು, ಇಲ್ಲ ಲೈಬ್ರರಿಯಲ್ಲಿ ನಿಮ್ಮ ಕಡೆ ಬರ್ತದೆ ಅನ್ನುವಂತ ಒಂದು ತತ್ವದಿಂದ ಇದು ಪ್ರಾರಂಭ ಆಗಿದೆ. ಡಿಜಿಟಲ್ ಶಕ್ತಿಯನ್ನು, ಡಿಜಿಟಲ್ ಪವರ್ ಅನ್ನು ಇವತ್ತು ಮನೆ ಮನೆಗೆ ಕೊಡುವಂಥ ಕೆಲಸ ಇದಾಗಿದೆ. ಇದರ ಪರ್ಫಾರ್ಮೆನ್ಸನ್ನು ನಾನು ನೋಡ್ತೇನೆ. ಒಳ್ಳೆಯದಾತಂದರೆ ಇದನ್ನು ಪ್ರತಿಯೊಂದು ಮಹಾನಗರ ಪಾಲಿಕೆಯಲ್ಲಿ ಈ ಥರ. ಕಳೆದ 2 ವರ್ಷಗಳಿಂದ ಸತತವಾಗಿ ಪ್ರವಾಹಕ್ಕೆ ತುತ್ತಾಗಿ ಸಂಕಷ್ಟಕ್ಕೆ ಒಳಗಾಗಿರುವ ರೈತರಿಗೆ ಬಾಕಿ ಇರುವ ಪರಿಹಾರ ಮೊತ್ತ ಬಿಡುಗಡೆ ಕುರಿತು ಮುಂದಿನ ವಾರ ಹಣಕಾಸು ಇಲಾಖೆ ಅಧಿಕಾರಿಗಳ ಜತೆ ಚರ್ಚಿಸಿ ಆದಷ್ಟು ಶೀಘ್ರ ಪರಿಹಾರ ವಿತರಣೆಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ತಿಳಿಸಿದ್ದಾರೆ. ಬೆಳಗಾವಿಯಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 2019 ಮತ್ತು 2020ರಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹದಿಂದಾಗಿ ಮನೆಗಳು ಹಾನಿಗೊಳಗಾಗಿವೆ ಮತ್ತು ವ್ಯಾಪಕ ಬೆಳೆಹಾನಿ ಸಂಭವಿಸಿದೆ. ಈವರೆಗೆ ಮನೆ ಕಳೆದುಕೊಂಡವರಿಗೆ 861 ಕೋಟಿ ರೂಪಾಯಿ, ಬೆಳೆ ಹಾನಿಗೊಳಗಾದವರಿಗೆ 263 ಕೋಟಿ ರೂಪಾಯಿ ಪರಿಹಾರ ವಿತರಿಸಲಾಗಿದೆ ಎಂದರು.
ಇನ್ನು ಕೆಲವು ರೈತರಿಗೆ ಪರಿಹಾರ ವಿತರಣೆ ಬಾಕಿ ಇದ್ದು ಅವರಿಗೆ ಬೆಳೆ ವಿಮೆ ಸಮೀಕ್ಷೆ ಪೂರ್ಣ ತಕ್ಷಣ ಪರಿಹಾರ ವಿತರಿಸಲಾಗುವುದು ಅಕ್ಟೋಬರ್ 3 ರಿಂದ ಸಕ್ಕರೆ ನಿರ್ದೇಶನಾಲಯ ಬೆಳಗಾವಿಯಲ್ಲಿ ಕಾರ್ಯನಿರ್ವಹಿಸಲಿದೆ ಈ ಬಗ್ಗೆ ಆದೇಶ ಹೊರಡಿಸಲಾಗಿದೆ ಎಂದು ಹೇಳಿದರು ಡಿಸೆಂಬರ್ನಲ್ಲಿ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಸಲು ಉದ್ದೇಶಿಸಲಾಗಿದ್ದು ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗುವುದು ಬೆಂಗಳೂರಿನಿಂದ ಹಲವು ಇಲಾಖೆಗಳ ಕಚೇರಿಗಳನ್ನು ಬೆಳಗಾವಿಗೆ ಸ್ಥಳಾಂತರಿಸುವ ಸಂಬಂಧ ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದ್ದು ಹಲವು ಕಚೇರಿಗಳು ಸ್ಥಳಾಂತರಗೊಂಡಿವೆ ಉಳಿದವನ್ನು ಆದಷ್ಟು ಶೀಘ್ರ ಸ್ಥಳಾಂತರಿಸಲಾಗುವುದು ಎಂದರು ಬಾಕಿ ಇರೋದನ್ನು ಕೊಡೋದಕ್ಕೆ ಸೂಚನೆ ಕೊಡ್ತೀವಿ ಅವ್ರು ಕೊಡದಿದ್ದರೆ ಕಾನೂನಾತ್ಮಕ ಕ್ರಮವನ್ನು ಜರುಗಿಸ್ತೇವೆ ಈ ಮಧ್ಯೆ ಅವ್ರಿಗೆ ಯಾವ ರೀತಿ ಸಹಾಯ ಮಾಡ್ಬೋದು ಅನ್ನೋ ಸಲುವಾಗಿ ನಾನು ಆ ಕಾರ್ಖಾನೆಯವ್ರನ್ನ ಶುಗರ್ ಡೈರೆಕ್ಟ್ರೇಟನ್ನು ಮತ್ತು ಅಪೆಕ್ಸ್ ಬ್ಯಾಂಕ್ನವರು ಈಗಿಂದ ಕೋವಿಡ್ನಿಂದ ಈಗೆಲ್ಲ ಹೊರಗಡೆ ಬಂದಿದ್ದಾರೆ ಆರ್ಥಿಕ ಚಟುವಟಿಕೆ ನಡೀತಾ ಇದೆ ರೈತರು ಕೂಡ ಆರ್ಥಿಕ ಚಟುವಟಿಕೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ರೈತರಿಗೂ ಕೂಡ ತೊಂದರೆ ಆಗುತ್ತೆ ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತೆ ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ ಆದ್ದರಿಂದ ಈ ಸಂದರ್ಭದಲ್ಲಿ ರೈತ ಸಂಘಟನೆಗಳು ಸಹಕಾರ ಮಾಡಬೇಕು ಏನು ಕೋವಿಡಿಂದ ಹೊರಗಡೆ ಬಂದಂಥ ಒಂದೂವರೆ ವರ್ಷ ಕೋವಿಡ್ನಿಂದ ಭಾಳಷ್ಟು ಚಟುವಟಿಕೆ ನಿಂತು ಹೋಗಿತ್ತು ಅದಕ್ಕೆ ಮಾಡೋದಕ್ಕೆ ಅನುವನ್ನು ಮಾಡಿಕೊಡ್ಬೇಕೆಂದು ಇದಕ್ಕೂ ಮುನ್ನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಪ್ರತಿಭಟನೆ ನಡೆಸುತ್ತಿದ್ದ ರೈತ ಮುಖಂಡರನ್ನು ಭೇಟಿ ಮಾಡಿ ಅವರ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಸಕಾರಾತ್ಮಕವಾಗಿ ಸ್ಪಂದಿಸುವ ಭರವಸೆ ನೀಡಿದರು ಇದೇ ವೇಳೆ ಅವರು ಜನತಾ ದರ್ಶನ ನಡೆಸಿ ಸಾರ್ವಜನಿಕರ ಅಹವಾಲು ಆಲಿಸಿದರು ಇಂದು ಮಹಾನ್ ಸಮಾಜ ಸುಧಾರಕ ಈಶ್ವರಚಂದ್ರ ವಿದ್ಯಾಸಾಗರ್ ಜಯಂತಿ ಈ ಸಂದರ್ಭದಲ್ಲಿ ಉಪರಾಷ್ಟ್ರಪತಿ ಎಂ ವೆಂಕಯ್ಯನಾಯ್ಡು ಅವರು ವಿದ್ಯಾಸಾಗರ್ ಅವರಿಗೆ ನಮನ ಸಲ್ಲಿಸಿದ್ದಾರೆ ಈಶ್ವರಚಂದ್ರ ವಿದ್ಯಾಸಾಗರ್ ಅವರು ಶಿಕ್ಷಣದ ಮೂಲಕ ಹೆಣ್ಣು ಮಕ್ಕಳ ಸಬಲೀಕರಣದ ಉದ್ದೇಶ ಹೊಂದಿದ್ದರು ವಿಧವಾ ಮರು ವಿವಾಹವನ್ನು ಉತ್ತೇಜಿಸಿದರು ಮತ್ತು ಬಾಲ್ಯ ವಿವಾಹವನ್ನು ವಿರೋಧಿಸಿದರು ಎಂದು ಉಪರಾಷ್ಟ್ರಪತಿಯವರು ಟ್ವೀಟ್ನಲ್ಲಿ ತಿಳಿಸಿದ್ದಾರೆ ಮಹಿಳೆಯ ಸಬಲೀಕರಣಕ್ಕೆ ಅವರು ನೀಡಿದ ಕೊಡುಗೆ ಸದಾ ಸ್ಮರಣೆಯಲ್ಲಿರುತ್ತದೆ ಎಂದು ತಿಳಿಸಿದ್ದಾರೆ ಭಾರತದ ಸ್ವಾತಂತ್ರ್ಯ ಹೋರಾಟ ಆಂದೋಲನವು ಜಗತ್ತು ಕಂಡ ಅತಿದೊಡ್ಡ ಚಳವಳಿಗಳಲ್ಲಿ ಒಂದಾಗಿದೆ ಸ್ವಾತಂತ್ರ್ಯ ಹೋರಾಟದ ಘಟನೆಗಳು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿದ ಹಲವು ಮಹನೀಯರ ಕುರಿತ ವಿಶೇಷ ವರದಿಯ ಸರಣಿ ಆಕಾಶವಾಣಿ ರಾಷ್ಟ್ರೀಯ ಸುದ್ದಿ ವಿಭಾಗದ ಸಹಕಾರದೊಂದಿಗೆ ಪ್ರಸ್ತುತಪಡಿಸಲಾಗುತ್ತಿದೆ ಹತ್ತೊಂಬತ್ತನೇ ಶತಮಾನದ ಭಾರತದ ಪುನರುತ್ಥಾನ ಮಾಡಿದವರಲ್ಲಿ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಒಬ್ಬರಾದ ಈಶ್ವರಚಂದ್ರ ವಿದ್ಯಾಸಾಗರ್ 1820 ಸೆಪ್ಟೆಂಬರ್ 26ರಂದು ಜನಿಸಿದರು ಈಶ್ವರಚಂದ್ರ ಸಮಾಜಕ್ಕಾಗಿ ನೀಡಿದ ಕೊಡುಗೆಗಳಿಂದಾಗಿ ಚಾರಿತ್ರಿಕ ಪುಟಗಳಲ್ಲಿ ಅವರ ಹೆಸರು ಅಜರಾಮರವಾಗಿದೆ ಮಹಾನ್ ಶಿಕ್ಷಕರು ಮತ್ತು ಲೇಖಕರಾದ ವಿದ್ಯಾಸಾಗರರನ್ನು ಬಾಂಗ್ಲಾ ಭಾಷೆಯ ಗದ್ಯದ ಜನಕರೆಂದೇ ಪರಿಗಣಿಸಲಾಗಿದೆ ಬಾಂಗ್ಲಾ ವರ್ಣಮಾಲೆಯನ್ನು ಚಿತ್ರಪೂರ್ಣವಾಗಿಯೂ ಸರಳವಾಗಿಯೂ ಆಧುನಿಕವಾಗಿಯೂ ಬಿಂಬಿಸುವುದರಲ್ಲಿ ಇವರ ಕೊಡುಗೆ ಅನನ್ಯ ಈಶ್ವರಚಂದ್ರರ ಜನ್ಮವು ಬೀರಸಿಂಹ ಎಂಬ ಗ್ರಾಮದಲ್ಲಾಯಿತು ಅದು ಇಂದಿನ ಪಶ್ಚಿಮ ಬಂಗಾಳದ ಮೇದಿನಿಪುರ ಜಿಲ್ಲೆಯಲ್ಲಿದೆ ಬೀದಿ ದೀಪದ ಬೆಳಕಿನಲ್ಲಿ ಓದಿದ ಅವರು 1839ರಲ್ಲಿ ಕಾನೂನು ಅಧ್ಯಯನವನ್ನು ಸಂಸ್ಕೃತ ಭಾಷೆಯಲ್ಲಿ ಪೂರ್ಣಗೊಳಿಸಿದರು ಮತ್ತು ಕೋಲ್ಕತ್ತಾದ ಪೋರ್ಟ್ ವಿಲಿಯಮ್ಸ್ ಕಾಲೇಜಿನಲ್ಲಿ ಸಂಸ್ಕೃತ ವಿಭಾಗಾಧ್ಯಕ್ಷರಾದರು ತದನಂತರ ಪ್ರಾಂಶುಪಾಲರಾಗಿ ದೀರ್ಘಕಾಲ ಸೇವೆ ಸಲ್ಲಿಸಿದ ಅವರು ಸಂಸ್ಕೃತ ಮತ್ತು ದರ್ಶನಶಾಸ್ತ್ರದ ವಿದ್ಯಾರ್ಥಿಗಳಿಗೆ ಉತ್ಕೃಷ್ಟ ಬೋಧನೆ ನೀಡಿದರು ಇದಕ್ಕಾಗಿ ಅವರಿಗೆ ವಿದ್ಯಾಸಾಗರ ಎಂಬ ಬಿರುದನ್ನು ನೀಡಿ ಸನ್ಮಾನಿಸಲಾಯಿತು ವಿದ್ಯಾಸಾಗರರು ಮಹಿಳೆಯರಿಗಾಗಿ ಅದರಲ್ಲೂ ವಿಶೇಷವಾಗಿ ಬಂಗಾಳದ ವಿಧವೆಯರ ಉನ್ನತಿಗಾಗಿ ಹಾಗೂ ಬಾಲ ವಿಧವೆಯರ ಹೇಳಿಗೆಗಾಗಿ ಹೋರಾಡಿದರು ಬಹುಪತ್ನಿತ್ವವನ್ನು ವಿರೋಧಿಸಿ ಹೋರಾಟ ನಡೆಸಿದರು ಅವರು ಮಹಿಳೆಯರ ಶಿಕ್ಷಣ ಮತ್ತು ಅಧಿಕಾರಕ್ಕಾಗಿ ಕ್ರಾಂತಿಕಾರಿ ಆಂದೋಲನವನ್ನು ನಡೆಸಿದರು ಈಶ್ವರಚಂದ್ರ ವಿದ್ಯಾಸಾಗರರ ಪ್ರಯತ್ನದಿಂದಾಗಿ 1856ರಲ್ಲಿ ವಿಧವಾ ಮರುವಿವಾಹ ಕಾನೂನು ಜಾರಿಗೆ ಬಂದಿತು 1855ರಲ್ಲಿ ಈಶ್ವರಚಂದ್ರರನ್ನು ಶಾಲೆಗಳ ವಿಶೇಷ ನಿರೀಕ್ಷಣಾಧಿಕಾರಿಯನ್ನಾಗಿ ನೇಮಕ ಮಾಡಿಕೊಳ್ಳಲಾಯಿತು ವಿದ್ಯಾಸಾಗರರು ವಿದ್ಯಾಜ್ಯೋತಿಯನ್ನು ಎಲ್ಲೆಲ್ಲಿಯೂ ಪಸರಿಸುವ ಸಲುವಾಗಿ ಕೇವಲ 2 ತಿಂಗಳ ಸಮಯದಲ್ಲಿ ಬಂಗಾಳದಲ್ಲಿ 20 ಶಾಲೆಗಳನ್ನು ತೆರೆದರು ಇದೇ ಸಂದರ್ಭದಲ್ಲಿ 30 ಶಾಲೆಗಳನ್ನು ಹೆಣ್ಣು ಮಕ್ಕಳ ಶಿಕ್ಷಣಕ್ಕಾಗಿಯೇ ಆರಂಭಿಸಿದರು ಬಳಿಕ ಅವರು 1873ರಲ್ಲಿ ಈಗಿನ ಜಾರ್ಖಂಡ್ನ
ಜಾಮ್ತಾರ ಜಿಲ್ಲೆಯಲ್ಲಿರುವ ಕರ್ಮತಾರ ಎಂಬ ಬಸದಿಯಲ್ಲಿ 18 ವರ್ಷಗಳಿಗೂ ಹೆಚ್ಚು ಕಾಲ ಉಳಿದುಕೊಂಡು ತಮ್ಮ ಮನೆಯನ್ನು ಹೆಣ್ಣು ಮಕ್ಕಳ ಶಾಲೆಗಾಗಿ ಮತ್ತು ಪ್ರೌಢಶಿಕ್ಷಣದ ಸಲುವಾಗಿ ರಾತ್ರಿ ಶಾಲೆಗಳಿಗಾಗಿ ತೆರವು ಮಾಡಿಕೊಟ್ಟರು. ನಂದನ ಕಾನನ ಎಂಬ ಹೆಸರಿನ ಆ ಮನೆಯಲ್ಲಿ ಜನರಿಗಾಗಿ ನಿಶುಲ್ಕ ಹೋಮಿಯೋಪತಿ ಕ್ಲಿನಿಕ್ ಅನ್ನು ಸಹ ತೆರೆದರು. 1974 ಆ ಮನೆಯನ್ನು ಖರೀದಿಸಿ ಬಿಹಾರಿ ಬಂಗಾಳಿ ಅಸೋಸಿಯೇಷನ್ ಅದರ ಹೆಸರನ್ನು ವಿದ್ಯಾಸಾಗರ ಶಾಲೆ ಎಂದು ಮರುನಾಮಕರಣ ಮಾಡಿತು. ಅಲ್ಲಿ ಇಂದಿಗೂ ಹೋಮಿಯೋಪತಿ ಕ್ಲಿನಿಕ್ ನಡೆಸಲಾಗುತ್ತಿದೆ. ಜಾರ್ಖಂಡ್ ಸರ್ಕಾರವು ಮಹಾನ್ ಸಮಾಜ ಸುಧಾರಕರ ಜಯಂತಿ ಆಚರಣೆಯ ಸಂದರ್ಭದಲ್ಲಿ 26 ಸೆಪ್ಟೆಂಬರ್ 2019 ಕರ್ಮತಾರ ಬ್ಲಾಕ್ ಅನ್ನು ಈಶ್ವರ್ ಚಂದ್ರ ವಿದ್ಯಾಸಾಗರ್ ಬ್ಲಾಕ್ ಎಂದು ಮರುನಾಮಕರಣ ಮಾಡಿತು. ಭಾರತೀಯ ಅಂಚೆ ವಿಭಾಗ 1970 ಮತ್ತು 1998 ಎರಡು ಬಾರಿ ಅವರ ಭಾವಚಿತ್ರದೊಂದಿಗೆ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿದೆ. 21 ಜುಲೈ 1891 ಕೋಲ್ಕತ್ತಾದಲ್ಲಿ ಈಶ್ವರ್ ಚಂದ್ರ ವಿದ್ಯಾಸಾಗರ್ ಬಂಗಾಳಿ ಪ್ರಸಿದ್ಧ ಕವಿಗಳಾದ ಮೈಕೆಲ್ ಮಧುಸೂದನ್ ದತ್ತ ರವರು ಈಶ್ವರ್ ಚಂದ್ರರನ್ನು ಪ್ರಾಚೀನ ಕಾಲದ ಬುದ್ಧಿ ಮತ್ತು ಪ್ರತಿಭೆ ಹೊಂದಿದ್ದರು, ಬ್ರಿಟಿಷರಂತೆ ಶಕ್ತಿ ಮತ್ತು ಬಂಗಾಳಿ ಮಾತೆಯ ಹೃದಯವನ್ನು ಹೊಂದಿದ್ದರು ಎಂದು ವರ್ಣಿಸಿದ್ದಾರೆ. ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ರೈತ ಮಿತ್ರ ಫಾರ್ಮರ್ಸ್ ಪ್ರೊಡಕ್ಷನ್ ಕಂಪನಿ ಸಹಯೋಗದಲ್ಲಿ ರೈತರಿಗೆ ರೋಗ ನಿರೋಧಕ ಬೀಜ ವಿತರಣಾ ಕಾರ್ಯಕ್ರಮ ಮೈಸೂರಿನಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. 100+ ರೈತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಲಾಭ ಪಡೆದುಕೊಂಡರು. ಬಳಿಕ ರೈತ ಮುಖಂಡ ಕುರುಬೂರು ಶಾಂತಕುಮಾರ್ ಕೇಂದ್ರ ಸರ್ಕಾರ ರೈತರಿಗೆ ಉತ್ತಮ ಗುಣಮಟ್ಟದ ರೋಗ ನಿರೋಧಕ ಬೀಜ ವಿತರಿಸುವ ಕಾರ್ಯ ಸ್ವಾಗತಾರ್ಹವಾದದ್ದು, ರೈತರು ಇದರ ಲಾಭ ಪಡೆದುಕೊಳ್ಳಬೇಕು ಎಂದರು. ನಮ್ಮ ಮೈಸೂರು ಜಿಲ್ಲೆಯ ರೈತ ಮಿತ್ರ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿಯನ್ನು ಆಯ್ಕೆ ಮಾಡಿರತಕ್ಕಂಥದ್ದು ಕೂಡ ಒಳ್ಳೆಯ ಬೆಳವಣಿಗೆ. ಇವತ್ತಿನ ಸಂದರ್ಭದಲ್ಲಿ 100+ ರೈತರನ್ನ ಗುರುತು ಮಾಡಿದ್ದೀವಿ. ಅವರಿಗೆ ಈ ಸಂಸ್ಥೆಯ ಪರವಾಗಿ ಉಚಿತವಾಗಿ ಎಲ್ಲವನ್ನ ಕೊಡಿಸಿ ಒಂದು ಸಂಶೋಧನೆಯಿಂದ ಒಳ್ಳೆಯ ಪ್ರಯೋಗ ಬಂದಿದೆ, ಹೆಚ್ಚು ಜನರಿಗೆ ಅನುಕೂಲ ಆಗ್ತದೆ ಅನ್ನುವಂಥದ್ದನ್ನ ರೈತರಿಗೆ ತೋರಿಸಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ರೈತರಿಗೆ ಈ ಒಂದು ಪ್ರಯೋಗದ ಒಂದು ಸಹಕಾರ ಸಲಹೆ ಸಿಗ್ತದೆ ಅನ್ನುವಂಥ ವಿಚಾರವನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ರಾಷ್ಟ್ರೀಯ ತೋಟಗಾರಿಕಾ ಸಂಶೋಧನಾ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ವೆಂಕಟೇಶ್ ಕೃಷಿಯಲ್ಲಿ ಬದಲಾವಣೆ ತರುವ ಉದ್ದೇಶದಿಂದ ದೇಶಾದ್ಯಂತ ರೈತರಿಗೆ ಗುಣಮಟ್ಟದ ರೋಗ ನಿರೋಧಕ ಬೀಜ ವಿತರಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈಗ ಇವತ್ತು ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ರೈತ ಮಿತ್ರ ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪನಿ ಇದಕ್ಕೆ ಬಂದಿದ್ದೇವೆ ನಾವು. ಇಲ್ಲಿ ನಾವು ನಮ್ಮ ತಂತ್ರಜ್ಞಾನ ಸೀಡ್ಸ್ ಮತ್ತು ಪ್ಲಾಂಟಿಂಗ್ ಮೆಟೀರಿಯಲ್ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕಿದ್ದೇವೆ ಮತ್ತು ಏನೇನು ನಾವು ತಂತ್ರಜ್ಞಾನವನ್ನು ಕೊಡ್ತೇವೋ ಅದ್ರ ಬಗ್ಗೆ ನಾವು ಎಕ್ಸ್ಪ್ಲೈನ್ ಮಾಡಲಿಕ್ಕಿದ್ದೇವೆ. ಸೊ ನಾವು ಈಗ ಒಂದು ಕೊಟ್ಟರೆ ಈಗ ರೈತರು ನಾವು ಹೇಗೆ ನಾವು ಮಾಡಬೇಕೆಂದು ಹೇಳ್ತೇವೆ ಆ ವಿಧಾನದಲ್ಲಿ ಅವರು ಡೆಮಾನ್ಸ್ಟ್ರೇಟ್ ಮಾಡಬೇಕು. ಸುಲಭವಾಗಿ ಪ್ರಧಾನ ಕೃಷಿ ವಿಜ್ಞಾನಿ ನಾರಾಯಣ ಸ್ವಾಮಿ, ವಿಜ್ಞಾನಿಗಳು ಆವಿಷ್ಕರಿಸಿದ ಸುಧಾರಿತ ರೋಗ ನಿರೋಧಕ ಶಕ್ತಿ ಹೊಂದಿದ ಬೀಜಗಳು ರೈತರ ಇಳುವರಿ ಮತ್ತು ಗುಣಮಟ್ಟ ಹೆಚ್ಚಿಸಲಿವೆ ಎಂದರು. ಆಜಾದಿ ಕಾ ಅಮೃತ ಮಹೋತ್ಸವದ ಭಾಗವಾಗಿ ಜಮ್ಮು ಮತ್ತು ಕಾಶ್ಮೀರದ ಶ್ರೀನಗರದ ದಾಲ್ ಕಣಿವೆಯಲ್ಲಿಂದು ಭಾರತೀಯ ವಾಯುಪಡೆಯಿಂದ ವೈಮಾನಿಕ ಪ್ರದರ್ಶನ ನಡೆಯಿತು. ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ನಿಮ್ಮ ಕನಸುಗಳಿಗೆ ರೆಕ್ಕೆ ಕಟ್ಟಿ ಎಂಬ ಶೀರ್ಷಿಕೆಯಡಿ ಭಾರತೀಯ ವಾಯುಪಡೆಯ ಇತಿಹಾಸವನ್ನು ಸಾರುವ ಛಾಯಾಚಿತ್ರ ಪ್ರದರ್ಶನವು ನಡೆಯಿತು. ವಾಯುಪಡೆಯ ಸೂರ್ಯಕಿರಣ್ ಸೇರಿದಂತೆ ಹಲವು ವಿಮಾನಗಳು ಆಗಸದಲ್ಲಿ ಆಕರ್ಷಕ ಪ್ರದರ್ಶನ ನೀಡಿದವು. ಅಪಾರ ಸಂಖ್ಯೆಯ ಜನರು ಈ ವೈಮಾನಿಕ ಪ್ರದರ್ಶನವನ್ನು ಕಣ್ತುಂಬಿಕೊಂಡರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನದಿಗಳ ಸಂರಕ್ಷಣೆ ಮತ್ತು ಮಾಲಿನ್ಯ ಮುಕ್ತಗೊಳಿಸುವುದು ಅವಶ್ಯ, ಸ್ವಚ್ಛತೆಯ ಸಂಸ್ಕಾರ ಮುಂದಿನ ಪೀಳಿಗೆಗೆ ವರ್ಗಾಯಿಸಬೇಕು ಪ್ರಧಾನಿ. ಯಶಸ್ವಿ ಅಮೆರಿಕ ಪ್ರವಾಸ ಪೂರ್ಣಗೊಳಿಸಿ ದೆಹಲಿಗೆ ಆಗಮಿಸಿದ ನರೇಂದ್ರ ಮೋದಿ, ವಿಶ್ವ ವೇದಿಕೆಯಲ್ಲಿ ಭಾರತದ ಗೌರವ ಎತ್ತಿ ಹಿಡಿದ ಪ್ರಧಾನಿ ಜೆಪಿ ನಡ್ಡಾ. ಬೆಳಗಾವಿಯಲ್ಲಿ ಡಿಸೆಂಬರ್ನಲ್ಲಿ ಚಳಿಗಾಲ ಅಧಿವೇಶನ, ಹಲವು ಇಲಾಖೆಗಳ ಕಚೇರಿಗಳನ್ನು ಸುವರ್ಣಸೌಧಕ್ಕೆ ಸ್ಥಳಾಂತರಿಸಲು ಕ್ರಮ, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ. ಶ್ರೀನಗರದ ದಾಲ್ ಕಣಿವೆಯಲ್ಲಿ ಆಕರ್ಷಕ ವೈಮಾನಿಕ ಪ್ರದರ್ಶನ, ಲೋಹದ ಹಕ್ಕಿಗಳ ಚಿತ್ತಾರ ಕಣ್ತುಂಬಿಕೊಂಡ ಜನತೆ.
ನಮ್ಮ ವಾರ್ತಾ ಪ್ರಸಾರವನ್ನು ನೀವು ಡಿಡಿ ಚಂದನ ನ್ಯೂಸ್ ಯೂಟ್ಯೂಬ್ ಚಾನೆಲ್ನಲ್ಲೂ ವೀಕ್ಷಿಸಬಹುದು. ವ್ಯಕ್ತಿಗತ ಅಂತರ ಕಾಪಾಡಿಕೊಳ್ಳುವುದರೊಂದಿಗೆ ನೀವು ಸುರಕ್ಷಿತವಾಗಿರಿ, ನಿಮ್ಮವರನ್ನು ಸುರಕ್ಷಿತವಾಗಿರಿಸಿ, ನೈರ್ಮಲ್ಯಕ್ಕೆ ಆದ್ಯತೆ ನೀಡುವುದರ ಜೊತೆಗೆ ಕೋವಿಡ್ 19 ಮಾರ್ಗಸೂಚಿಗಳನ್ನು ತಪ್ಪದೇ ಪಾಲಿಸಿ. ನಮ್ಮ ಮುಂದಿನ ವಾರ್ತಾ ಪ್ರಸಾರ ಸಂಜೆ 4:30ಕ್ಕೆ. ನಮಸ್ಕಾರ.